ಸ್ನಾನೀಯತ ಗುರುಗಳು ಸಾಕಷ್ಟು ರಾಮನ ಕುರಿತಾಗಿ ನಮಗೆ ಹೇಳಿದವರಿದ್ದಾರೆ. ಶ್ರೀರಾಮನ ಅಲ್ಲಾದ ರೂಪಿ ಔದಾರ್ಯ ನಿಧಿ ನಿರಸೂಯಂ ಸರ್ವರ ಅನುರಾಗ ಭಾಜನಂ ಕಲೈ ಮತ್ಸರ ವಿದೂರ ಅತ್ಯಂತ ಶಾಂತಿ ಖನಿ ಪ್ರಿಯ ಭಾಷಿ ಹಿತ ಸಖಂ ಹಿತ ಮಾರ್ಗಿ ಧೀರವಶಿ ನಗುಮಗದ ಸಂಯಮಿ ಕೃತಜ್ಞತಾ ಮೂರ್ತಿ ಮೇನ್ ಜಾನಿ ಸಜ್ಜನ ಪ್ರೇಮಿ ಸೂಕ್ಷ್ಮತಿ ಪಂಡಿತಂ ಶ್ರುತವಿದಂ ಸುವಿಚಾರಿ ನಿತ್ಯಂ ಪ್ರಜಾಪ್ರೇಮಿ ಸುಸ್ಥಿರಂ ಸಂಬುದ್ಧ ಪ್ರಜ್ಞಾ ಮಹೇಶ್ವರಂ ಶಸ್ತ್ರಾಸ್ತ್ರ ವಿದ್ಯಾ ಪ್ರವೀಣ ಅಣಪಂಡಿತಂ ನಮ ನವೋನ್ಮೇಷಿತಂ ನಿತ್ಯ ಚಿರನೂತಂ ರಸದರ್ಶನ ಸ್ವಾದನಮಗೈವ ಸಹಜ ಕವಿ ಶ್ರುತಿ ಶಾಸ್ತ್ರ ಕಾವ್ಯ ರಸ ಋಷಿ ಯೋಗಿ ಎನ್ನುವ ಹಾಗೆ ಗುರುಗಳು ಹೇಳಿದ್ದ ನಾವು ಕೇಳಿದ್ದೇವೆ. ಅಂತಹ ಯೋಗ ಮೂರ್ತಿ ಯೇಸು ಇವತ್ತು ನಮ್ಮ ಎದುರಿಗೆ ಬರ್ತಾ ಇದ್ದಾನೆ. ಯಾಕೆ ಕೇಳಿದ್ರೆ ಭುವಿಯ ಭಾರವ ಇಳುವ ಹಲೋ ಸುಗ ಭುವಿಯಲ್ಲಿ ಆಗಾಗ ಆಗಾಗ ಧರ್ಮ ಗ್ರಾನಿ ಆಗುತ್ತಾ ಇರ್ತದೆ. ಧರ್ಮ ಗ್ರಾನಿ ಆದಂತಹ ಸತ್ಯ ಸಂದರ್ಭದಲ್ಲಿ ದುಷ್ಟರಿಗೆ ಸುಖವು ಶಿಷ್ಟರಿಗೆ ಕಷ್ಟವೂ ಉಂಟಾಗುತ್ತದೆ. ಆ ಸಂದರ್ಭದಲ್ಲಿ ತನ್ನನ್ನು ತಾನೇ ಇಡಿಸಿಕೊಂಡು ಅವತಾರಗೈದು ಧರ್ಮವನ್ನು ಉದ್ಧರಣ ಮಾಡುವಂತಹ ಕಾರ್ಯದಲ್ಲಿ ಮುನ್ನುಗ್ಗುತ್ತಾನೆ. ಅದೇ ರಾಮನೇ ಈ ಹೊತ್ತು ಬಂದಿದ್ದಾನೆ. ಒಂದೊತ್ತು ನಮ್ಮಲ್ಲಿ ಪವ